ದೂರಂದೂರು ವೀಕ್ಷಕರಿಗೆಲ್ಲ ಮತ್ತೊಮ್ಮೆ ಸ್ವಾಗತ. ಹೌದು, ನಾವು ತಿರ್ಗಾ ಬ್ಲ್ಯಾಕ್ ಬ್ಯೂಟಿನಲ್ಲಿ ರೈಡ್ ಹೋಗ್ತಾ ಇದ್ದೀವಿ, ಆದರೆ ಜಾಸ್ತಿ ದೂರ ಏನಿಲ್ಲ. ನಮ್ಮ ಮೇಲೆ ಲುಡ್ವಿಗ್ಸ್ಬರ್ಗ್ನಲ್ಲಿ ಇದ್ದೀವಿ. ತಮ್ಮನೇಲಿ ನೋಡಿ, ನಾವು ಹೋಗ್ತಾ ಇರೋ ದಾರಿ ನೋಡಿ ಎಲ್ಲಿ ಅಂತ ಗೊತ್ತಾಗಿರಬೇಕು ನಿಮಗೆ. ಹೌದು ರೀ, ಲುಡ್ವಿಗ್ಸ್ಬರ್ಗ್ಗೆ ಹೊಸ ಅತಿಥಿ ಬಂದಿದ್ದಾರೆ, ಅವ್ರನ್ನ ನೋಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಹೊಸ ಅತಿಥಿ ಅಂದರೆ ಯಾರಪ್ಪ ಅಂತ ಅಂದ್ಕೊಂಡ್ರ, ಅದೇ ಫೆರಿ ವೀಲು ಲಂಡನ್ನು ಬ್ರೆಮನ್ನು ಡ್ರೆಸ್ಟನ್ನೆಲ್ಲ ಸುತ್ತಾಡಿಕೊಂಡು ಲುಡ್ವಿಗ್ಸ್ ಹೋಗಿ ಬಂದಿದೆ ಇವಾಗ. ಅದಕ್ಕೆ ಫೆರಿ ವೀಲ್ ಹೇಗಿದೆ, ಏನೇನಿದೆ, ಏನೇನು ಎಲ್ಲ ಒಳಗೊಂಡಿದೆ ಅನ್ನೋದನ್ನ ನಿಮಗೆ ತಿಳಿಸ್ಬೇಕಲ್ವಾ. ಅದಕ್ಕೆ ಇವತ್ತು ಆ ಫೆರಿ ವೀಲ್ನ ನೋಡಿಕೊಂಡು ನಿಮಗೆ ಅದ್ರದ್ದೆಲ್ಲ ಇನ್ಫಾರ್ಮೇಷನ್ ಕೊಡೋಣ ಅಂತ ಹೋಗ್ತಾಯಿದ್ವಿ. ಬನ್ನಿ ಜೊತೆಗೆ ಸುತ್ತಮುತ್ತ ನೋಡಿಕೊಂಡು ಅದರದ್ದು ಇನ್ನೂ ಇಂಟ್ರೆಸ್ಟಿಂಗ್ ಇನ್ಫಾರ್ಮೇಷನ್ನ ನಿಮ್ಗೆ ಶೇರ್ ಮಾಡ್ತೀನಿ. ಈ ಫೆರಿ ವೀಲ್ನ ಲುಡ್ವಿಗ್ಸ್ಬರ್ಗ್ನ ಬ್ಯಾರೆನ್ವೀಸೆ ಅನ್ನೋ ಜಾಗದಲ್ಲಿ ಇಟ್ಟಿರೋದು. ಈ ಬ್ಯಾರೆನ್ವೀಸೆ ಅನ್ನೋ ಜಾಗ ಶ್ಲಾಸ್ ಎದುರುಗಡೆನೆ ಕಾಣಿಸುತ್ತೆ ನಿಮಗೆ. ಶ್ಲಾಸ್ ಅಂತಂದರೆ ನಮ್ಮ ಲುಡ್ವಿಗ್ಸ್ಬರ್ಗ್ ಪ್ಯಾಲೇಸ್ ಇದೆಯಲ್ಲ, ಅದ್ರ ಎದುರುಗಡೆನೆ ಇರುವಂಥ ಜಾಗನೇ ಬ್ಯಾರೆನ್ವೀಸೆ. ಮತ್ತು ಇಲ್ಲಿ ಪಾರ್ಕ್ ಮಾಡೋದಕ್ಕೆ ತಲೆನೇ ಕೆಡಿಸ್ಕೊಳಂಗಿಲ್ಲ, ಕಣ್ಣು ಮುಚ್ಕೊಂಡು ಎಲ್ಲೇ ಗಾಡಿ ಬಿಟ್ಟು ಪಾರ್ಕ್ ಆಗೋಗ್ಬಿಡುತ್ತೆ. ಅಂದರೆ ಇಲ್ಲಿ ಪಾರ್ಕಿಂಗ್ ಸ್ಪೇಸಸ್ ಸಾಕಷ್ಟು ಅವೈಲೇಬಲ್ ಇದೆ. ಎಷ್ಟೇ ಜನ ಬಂದ್ರೂ ಎಂಥ ಕ್ರೌಡೆಡ್ ಸಿಚುಯೇಷನಲ್ಲೂ ನಿಮಗೆ ಪಾರ್ಕಿಂಗ್ ಸಿಕ್ಕೇ ಸಿಗುತ್ತೆ. ಸೊ ಪಾರ್ಕಿಂಗ್ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಗಿಲ್ಲ. ಮತ್ತು ಇದರದ್ದು ಟೈಮಿಂಗ್ಸ್ ಹೇಳಬೇಕು ಅಂತಂದರೆ ಬೆಳಿಗ್ಗೆ 11 ಗಂಟೆಗೆ ಓಪನ್ ಆದರೆ ಸಂಜೆ 8 ಗಂಟೆ ತನಕ ಓಪನ್ ಇರುತ್ತೆ. ಹಾಫ್ ಆನ್ ಅವರ್ ಮುಂಚೆ ಅಂದರೆ 7:30 ಅಷ್ಟೊತ್ತಿಗೆ ಟಿಕೆಟ್ ಇಶ್ಯೂ ಮಾಡೋದನ್ನ ಕ್ಲೋಸ್ ಮಾಡ್ತಾರೆ. ಸೊ ಅದಕ್ಕೆ ಮುಂಚೆ ಪ್ಲ್ಯಾನ್ ಮಾಡ್ಕೊಂಬನ್ನಿ. ಟಿಕೆಟ್ಸ್ನ ಆನ್ಲೈನ್ ಕೂಡ ಬುಕ್ ಮಾಡ್ಬೋದು. ಆನ್ಲೈನಲ್ಲಿ ಬುಕ್ ಮಾಡಿದ್ರು ಇಲ್ಲಿ ತೊಗೊಂಡ್ರು ಎಲ್ಲ ಒಂದೇ ಪ್ರೈಸೇನೇ. ಆನ್ಲೈನಲ್ಲಿ ಬುಕ್ ಮಾಡಿದ್ರೆ ನೀವು ಇಲ್ಲಿ ಕ್ಯೂನ ಅವಾಯ್ಡ್ ಮಾಡ್ಬೋದು ಅನ್ನೋದೊಂದು ಅಡ್ವಾಂಟೇಜು. ಟಿಕೆಟ್ ಪ್ರೈಸಸ್ ಬಂದು ಅಡಲ್ಟ್ಸ್ಗೆ 10 euros, ಕಿಡ್ಸ್ಗೆ 5 euros, ಕನ್ಸೆಷನ್ ಪ್ರೈಸ್ ಫಾರ್ ಸ್ಟೂಡೆಂಟ್ಸ್ ಅಂತಂದ್ಬಿಟ್ಟು 8 euros ಚಾರ್ಜ್ ಮಾಡ್ತಾರೆ. ಸೊ ಇದ್ರದ್ದು ಟಿಕೆಟ್ಸ್ ಪರ್ಚೇಸ್ ಮಾಡೋ ಲಿಂಕು ಮತ್ತು ಲೊಕೇಶನ್ ಡೀಟೇಲ್ಸ್ ಎಲ್ಲನೂ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಈ ಫೆರಿ ವೀಲ್ ಬಗ್ಗೆ ಹೇಳಬೇಕು ಅಂತಂದರೆ ಇದು 70 meters ಡಯಾಮೀಟರಷ್ಟು ಅಗಲ ಇದೆ, ಮತ್ತು 48 ಕ್ಯಾಬಿನ್ಸ್ನ ಒಳಗೊಂಡಿದೆ. ಈ ಪ್ರತ್ಯೇಕ ಕ್ಯಾಬಿನ್ನು ಏರ್ ಕಂಡೀಷನ್ ಕ್ಯಾಬಿನ್ ಆಗಿರೋದ್ರಿಂದ ಈ ಕೊರೋನಾ ಟೈಮ್ನಲ್ಲಿ ಎಲ್ಲರೂ ಯೂಸ್ ಮಾಡ್ತಾರೆ, ನಾವು ಹೆಂಗೆ ಯೂಸ್ ಮಾಡೋದು ಅಂತ ಭಯ ಪಡೋವಂಥ ಪ್ರಮೇಯ ಬರಲ್ಲ. ಏರ್ ಕಂಡೀಷನ್ ಕ್ಯಾಬಿನ್ ಇರೋದ್ರಿಂದ ನಿಮಗೆ ಚಳಿನೂ ಕೂಡ ಆಗೋಲ್ಲ. ಈ ವಿಂಟರ್ನಲ್ಲಿ ಆರಾಮಾಗಿ ವ್ಯೂಸ್ನ ಎಂಜಾಯ್ ಮಾಡಿಕೊಂಡು ಸ್ಪೆಂಡ್ ಮಾಡ್ಬೋದು ಟೈಮ್. ಈ ಫೆರಿ ವೀಲ್ನ ಓವರಾಲ್ ಡೈಮೆನ್ಷನ್ಸ್ ನೋಡಿದ್ರೆ ಇದು ಯುರೋಪ್ನ ಒನ್ ಆಫ್ ದ ಬಿಗ್ಗೆಸ್ಟ್ ಮೊಬೈಲ್ ಫೆರಿ ವೀಲ್ಸ್ ಕೂಡ ಹೌದು. ಮತ್ತು ಇದರ ಅಂದ ಹೆಚ್ಚಿಸೋದಕ್ಕೆ 100,000 ಎಲ್ ಇ ಡಿ ಬಲ್ಬ್ಸ್ನ ಯೂಸ್ ಮಾಡಿದ್ದಾರೆ. 100,000 ಅಂದರೆ 100,000 ಎಲ್ ಇ ಡಿ ಬಲ್ಬ್ಸ್ ಯೂಸ್ ಮಾಡಿದ್ದಾರೆ. ಮತ್ತು ರಾತ್ರಿ ಹೊತ್ತು ನೋಡೋದಕ್ಕೆ ಮಜಾ ಕೊಡಲೇಬೇಕಲ್ವಾ. ಹೌದು, ನೋಡೋದಕ್ಕೇನೋ ಮಸ್ತ್ ಮಜಾ ಇತ್ತು, ಆದರೆ ಈಗ ಉಕ್ರೇನ್ ಕ್ರೈಸಿಸ್ ನಡೀತಾ ಇರೋದ್ರಿಂದ ಅವ್ರಿಗೆ ಸಂತಾಪ ಸೂಚಿಸೋಕ್ಕೋಸ್ಕರ ಅವ್ರ ಫ್ಲ್ಯಾಗ್ ಕಲರ್ಸ್ನ ಮಾತ್ರ ಡಿಸ್ಪ್ಲೇ ಮಾಡ್ತಿದ್ದಾರೆ. ನೋಡ್ತಾ ಇರಲಿಲ್ಲ ವೀಕ್ಷಕರೆ ಎಷ್ಟು ದಯ ಇದೆ ಕ್ಯೂ ಅಂತ. ನೀವೇನಾದ್ರು ಇಲ್ಲೇ ಟಿಕೆಟ್ ತೊಗೋತೀನಿ ಅಂತ ಬಂದರೆ ಈ ಕ್ಯೂ ಅಲ್ಲೇ ನಿಂತ್ಕೊಂಡು ಟಿಕೆಟ್ ತೊಗೋಬೇಕಾಗುತ್ತೆ. ಅದ್ರ ಬದಲು ಆನ್ಲೈನ್ ಬುಕ್ ಮಾಡಿದ್ರೆ ಒಂದು 5 to 10 minutes ಮುಂಚೆ ಬಂದರೆ ಸಾಕಾಗುತ್ತೆ. ಮತ್ತು ಇನ್ನೊಂದೇನು ಅಡ್ವಾಂಟೇಜ್ ಇಲ್ಲಿ ಅಂತಂದರೆ ಈ ಟಿಕೆಟ್ ಕೌಂಟ್ರಲ್ಲಿ ಕಾರ್ಡ್ ಕೂಡ ಅಕ್ಸೆಪ್ಟ್ ಮಾಡ್ತಾರೆ. ಸೊ ಕ್ಯಾಶ್ ಇಲ್ಲ ಅಂತಂದರೆ ತಲೆ ಕೆಡಿಸ್ಕೋಬೇಡಿ, ಕಾರ್ಡು ಅಕ್ಸೆಪ್ಟ್ ಮಾಡ್ತಾರೆ ಇಲ್ಲಿ. ಈ ಫೆರಿ ವೀಲ್ ಎಂಜಾಯ್ಮೆಂಟ್ ಜಾಸ್ತಿ ಆಗಲಿ ಅಂತಲೇ ಲುಡ್ವಿಗ್ಸ್ ಮಂಗ್ಳೂರು ಡನ್ಸಾ ಅನ್ನೋ ರೆಸ್ಟೋರೆಂಟ್ ಅವರು ಕಲಿನರಿ ಈವ್ನಿಂಗ್ ಅಂತ ಮಾಡ್ತಿದ್ದಾರೆ. ಈ ಕಲಿನರಿ ಈವ್ನಿಂಗ್ ಬಂದು ಮಾರ್ಚಿಂದ ಸ್ಟಾರ್ಟ್ ಆಗಿ ಏಪ್ರಿಲ್ ಎಂಡ್ ತನಕ ಇರುತ್ತೆ. ಏನಪ್ಪ ಈ ಕಲಿನರಿ ಈವ್ನಿಂಗ್ ಅಂತೀರಾ? ಈ ಕಲಿನರಿ ಈವ್ನಿಂಗಲ್ಲಿ ಡನ್ಸಾ ರೆಸ್ಟೋರೆಂಟ್ ಅವರು 3-course meal ಆಫರ್ ಮಾಡ್ತಾಯಿದ್ದಾರೆ. ಅದು ಎಲ್ಲಿ ಗೊತ್ತಾ? ಯಾ, ಯುರ್ ರೈಟ್, ಫೆರಿನಲ್ಲಿ ಕೂತ್ಕೊಂಡು ನೀವು 3-course meal ಎಂಜಾಯ್ ಮಾಡ್ಬೋದು. ಒಳ್ಳೆ ವ್ಯೂಸು, ಈ ಕಡೆ ಒಳ್ಳೆ ಊಟ, ಯಾರಿಗಂಟು ಯಾರಿಗಿಲ್ಲ ಅಲ್ವಾ? ಸೊ ಇದು 2 persons €119 ಕಾಸ್ಟ್ ಆಗುತ್ತೆ. ಮತ್ತು 4 persons ಆಫರ್ ಕೂಡ ಇದೆ. ಇದು ಪರ್ ಕ್ಯಾಬಿನ್ ಅಂತ ಬುಕ್ ಮಾಡ್ಬೋದು. ಇದ್ರ ಡೀಟೇಲ್ಸ್ನ ನಾನು ಲಿಂಕಲ್ಲಿ ಮೆನ್ಷನ್ ಮಾಡಿರ್ತೀನಿ, ಡಿಸ್ಕ್ರಿಪ್ಷನಲ್ಲಿ ನೋಡ್ಬಿಟ್ಟು ಈ ಲಿಂಕ್ ಫಾಲೋ ಮಾಡಿ ನೀವು ಬುಕ್ ಮಾಡ್ಬೋದು. ಇಷ್ಟೊತ್ತು ಕತೆ ಹೊಡೆದಿದ್ದು ಸಾಕು, ಬನ್ನಿ ನಮ್ಮ ಸಿಟಿ ಸ್ಟಾರ್ನ ಎಂಜಾಯ್ ಮಾಡೋ ಟೈಮ್ ಬಂತು, ನಮ್ಮ ಕ್ಯಾಬಿನ್ ರೆಡಿ ಆಯಿತು, ಬನ್ನಿ ಕ್ಯಾಬಿನ್ ಒಳಗೆ ಹೋಗೋಣ. ವಾವ್, ವ್ಯೂ ಎಷ್ಟು ಸ್ಪೆಕ್ಟ್ಯಾಕ್ಯುಲರ್ ಆಗಿದೆ ಅಲ್ಲ. ಏರಿಯಲ್ ವ್ಯೂ ಆಫ್ ಲುಡ್ವಿಗ್ಸ್ಬರ್ಗ್ ನಾನು ನೋಡೇ ಇರಲಿಲ್ಲ. ಇದನ್ನು ನೋಡಿದ್ಮೇಲಂತೂ ನಿಜವಾಗ್ಲೂ ಕಣ್ಣು ತುಂಬಿ ಬರ್ತಾ ಇದೆ. ಲುಡ್ವಿಗ್ಸ್ಬರ್ಗ್ ಇಷ್ಟೊಂದು ಸೂಪರ್ ಆಗಿದೆ ಅಂತ ಅನ್ನಿಸ್ತಾ ಇದೆ. ಮುಂದ್ಗಡೆ B27, ಹಿಂದ್ಗಡೆ ಲುಡ್ವಿಗ್ಸ್ಬರ್ಗ್ ಶ್ಲಾಸ್, ರೈಟ್ ಸೈಡಲ್ಲಿ ಆಸ್ಪರ್ಗ್ ಫೋರ್ಟು, ಇದೆಲ್ಲ ಸೇರಿಕೊಂಡು ಮನಸ್ಸಲ್ಲಿ ದೊಡ್ಡ ಗಾಯ ಮಾಡಿ
ಲುಡ್ವಿಗ್ಸ್ಬರ್ಗ್ನ ಪರ್ರ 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 ಅಂತ ನೆನೆಸ್ಕೊಳಕ್ಕೆ ಮಾಡಿಬಿಟ್ಟಿದೆ. ತುಂಬ ಹೊತ್ತು ನಮ್ಮ ಸಿಟಿನ ನೆನೆಸ್ಕೊಂಡಾದ್ಮೇಲೆ ಕೊನೆಗೆ ಎಂಡ್ ಹೇಳೋ ಟೈಮ್ ಬಂದೇ ಬಿಡ್ತು. ನಾವು ಕೊಟ್ಟಿದ್ದು 10 ಯೂರೋಗೆ 3 ರೌಂಡ್ ಹೊಡ್ಸಿದ್ರು ಮತ್ತು 15 ನಿಮಿಷ ವ್ಯೂನ ಎಂಜಾಯ್ ಮಾಡೋದಕ್ಕೆ ಬಿಟ್ಟರು. ಸೊ ಸೂಪರಾಗಿತ್ತು ಎಕ್ಸ್ಪೀರಿಯನ್ಸ್, ಮಾತ್ರ ಆಸಮ್ ಆಗಿತ್ತು. ನಿಮಗೆಲ್ಲರಿಗೂ ಮಸ್ಟ್ ಟ್ರೈ ಅಂತ ಹೇಳ್ತೀನಿ. ಯಾರಾದ್ರೂ ಅಕ್ಕಪಕ್ಕದಲ್ಲಿದ್ದರೆ, ಲುಡ್ವಿಗ್ಸ್ಬರ್ಗ್ ಅಕ್ಕಪಕ್ಕ ಅಥವಾ ಲುಡ್ವಿಗ್ಸ್ಬರ್ಗ್ ಏನಾದ್ರು ಪ್ಲ್ಯಾನ್ ಮಾಡ್ತಿದ್ರೆ ದಯವಿಟ್ಟು ಮೇ ತನಕ ನಿಮ್ಗೆ ಟೈಮ್ ಇದೆ, ಅಷ್ಟರೊಳಗೆ ಬಂದು ಈ ಫೆರಿ ವೀಲ್ನ ವಿಸಿಟ್ ಮಾಡಿ ಮತ್ತು ಇಲ್ಲಿ ಸಿಗೋ ವ್ಯೂಸ್ನ ಎಂಜಾಯ್ ಮಾಡಿ, ಮಿಸ್ ಮಾಡಬೇಡಿ ಅಂತ ಹೇಳ್ತೀನಿ. ನೋಡೋರಲ್ಲ ವೀಕ್ಷಕರೇ, ಲುಡ್ವಿಗ್ಸ್ಬರ್ಗ್ನ ಫೆರಿ ವೀಲ್ ರೈಡು ಹೇಗಿತ್ತು ಮತ್ತು ವ್ಯೂಸ್ ಎಲ್ಲ ಹೇಗೆ ಸೂಪರಾಗಿ ಸ್ಪೆಕ್ಟ್ಯಾಕ್ಯುಲರ್ ಆಗಿತ್ತು ಅಂತ ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೀವೇನಾದ್ರು ಇಲ್ಲಿಗೆ ಬಂದಿದ್ದಲ್ಲಿ ಅಥವಾ ಬೇರೆ ಕಡೆ ಫೆರಿ ವೀಲ್ನಲ್ಲಿ ಎಂಜಾಯ್ ಮಾಡಿದ್ದಲ್ಲಿ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡಿ ನಮ್ಮ ಜೊತೆ. ಮತ್ತು ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಕೊಡೋದು ಮರಿಬೇಡಿ, ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ದ ಮೀ ಇನ್ ಮೀ ಟೆಲ್ಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮೀ. ಓಕೆ ವೀಕ್ಷಕರೇ, ಕೇಳಿದ್ರಲ್ಲ ಯಾರು ಹೇಳಿದ್ದು ಅಂತ, ದಯವಿಟ್ಟು ನಮ್ಮ ಚಾನಲ್ನ ಮಾತ್ರ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.